ಯಡಿಯೂರಪ್ಪಗೆ ಧಿಕ್ಕಾರ ಯಡಿಯೂರಪ್ಪಗೆ ಧಿಕ್ಕಾರ ಇನ್ಕಿಲಾಬ್ ಜಿಂದಾಬಾದ್ ಇನ್ಕಿಲಾಬ್ ಜಿಂದಾಬಾದ್ ಡಿವೈಎಫ್ ಐ ಜಿಂದಾಬಾದ್ ಡಿವೈಎಫ್ ಐ ಸಿಕ್ಕ ಶಕ್ತಿ ಜಿಂದಾಬಾದ್ ಕೊರೋನಾ ಎಂಬ ವೈರಸ್ ಅನ್ನು ಕೊರೋನಾ ಎಂಬ ವೈರಸ್ ಅನ್ನು ಕೊರೋನಾ ಎಂಬ ವೈರಸ್ ಅನ್ನು ಕೊರೋನಾ ಎಂಬ ವೈರಸ್ ಅನ್ನು ನಿಯಂತ್ರಿಸುವ ಹೆಸರಿನಲ್ಲಿ ಲಾಕ್ಡೌನ್ ಎಂಬ ಆಯುಧ ಬಳಸಿ ಲಾಕ್ಡೌನ್ ಎಂಬ ಆಯುಧ ಬಳಸಿ ಲಾಕ್ಡೌನ್ ಎಂಬ ಆಯುಧ ಬಳಸಿ ಕುಡಿಮೆ ಮಾಡಲು ನಿಷೇಧ ಏರಿದ ಸರ್ಕಾರಗಳೇ ಇತ್ತ ಕೇಳಿ ಸರ್ಕಾರಗಳೇ ಇತ್ತ ಕೇಳಿ ಸರ್ಕಾರಗಳೇ ಇತ್ತ ಕೇಳಿ ಸರ್ಕಾರಗಳೇ ಇತ್ತ ಕೇಳಿ ಇನ್ಕಿಲಾಬ್ ಜಿಂದಾಬಾದ್ ಇನ್ಕಿಲಾಬ್ ಜಿಂದಾಬಾದ್ ಡಿವೈಎಫ್ಐ ಜಿಂದಾಬಾದ್ ಡಿವೈಎಫ್ಐ ಜಿಂದಾಬಾದ್ ಯುವಜನ ಐಕ್ಯತೆ ಜಿಂದಾಬಾದ್ ಯುವಜನ ಐಕ್ಯತೆ ಜಿಂದಾಬಾದ್ ಐಕ್ಯ ಶಕ್ತಿ ಜಿಂದಾಬಾದ್ ಐಕ್ಯ ಶಕ್ತಿ ಜಿಂದಾಬಾದ್ ಲಾಕ್ಡೌನ್ ಏರಿದ ಸರ್ಕಾರಗಳಿಗೆ ಏರಿದ ಸರ್ಕಾರಗಳಿಗೆ ಬದುಕಲು ಕನಿಷ್ಠ ದಾರಿ ತೋರುವ ಬದುಕಲು ಕನಿಷ್ಠ ದಾರಿ ತೋರುವ ರಸ್ತೆಗೆ ಬರಲಿದೆ ಎಚ್ಚರವಿರಲಿ ಸರ್ಕಾರಗಳೇ ಎಚ್ಚರವಿರಲಿ ಸರ್ಕಾರಗಳೇ ಎಚ್ಚರವಿರಲಿ ಯಡಿಯೂರಪ್ಪ ಎಚ್ಚರವಿರಲಿ ಯಡಿಯೂರಪ್ಪ ಎಚ್ಚರವಿರಲಿ ಯಡಿಯೂರಪ್ಪ ಇನ್ಕಿಲಾಬ್ ಜಿಂದಾಬಾದ್ ಇನ್ಕಿಲಾಬ್ ಜಿಂದಾಬಾದ್ ಡಿವೈಎಫ್ಐ ಜಿಂದಾಬಾದ್ ಡಿವೈಎಫ್ಐ ಜಿಂದಾಬಾದ್ ಯುವಜನ ಜನ ಸರ್ಕಾರಗಳ ವಿರುದ್ಧವಾಗಿ ಹೋರಾಟಗಳಲ್ಲಿ ಸಂಘ ಸಂಸ್ಥೆಗಳ ಜೊತೆ ಕೈಜೋಡಿಸಿದ್ರೆ ಪಕ್ಷಗಳ ಜೊತೆ ಕೈಜೋಡಿಸಿದ್ರೆ ಸರ್ಕಾರಗಳು ಸೋಲುತ್ತೆ. ಸರ್ಕಾರ ಯಾರ ಅಪ್ಪನ ಸೊತ್ತಲ್ಲ. ಸರ್ಕಾರಗಳನ್ನು ಆಯ್ಕೆ ಮಾಡಿದಂಥವ್ರು ಇದೇ ಜನಗಳು. ಜನಾಭಿಪ್ರಾಯ ರೂಪುಗೊಂಡೇ ಸರ್ಕಾರಗಳು ರಚನೆ ಆಗೋದು. ಯಾವತ್ತು ಜನಾಭಿಪ್ರಾಯ ಸರ್ಕಾರದ ವಿರುದ್ಧ ಬರುತ್ತೋ ಅಂಥ ಸರ್ಕಾರಗಳು ಬಿದ್ದಂಥ ಉದಾಹರಣೆಗಳು ಬೇಕಾದಷ್ಟಿದೆ. ಇವತ್ತು ಹೋರಾಟ ಮಾಡ್ತಿರೋ ಉದ್ದೇಶ ಏನು? ಲಾಕ್ಡೌನ್ ಅವಧಿಯಲ್ಲಿ 3 ತಿಂಗಳು ಉದ್ಯೋಗದಿಂದ ಕೂತ್ಕೊಂಡಿದ್ದೇವೆ. ಬಿಲ್ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಬಿಲ್ ಮನ್ನಾ ಮಾಡಿ ಅಂತ ಹೇಳಿದರೆ ಜನಗಳು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂದರೆ ಇನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಸಾಲ ಸೋಲ ಮಾಡಿ ಬಡ್ಡಿಯಿಂದ ತಂದು ನೀವಲ್ಲಿ ಹೋಗಿ ಲೈನಲ್ಲಿ ನಿಂತು ಕಟ್ಟಿದರೆ ಮತ್ತೆ ಸರ್ಕಾರ ನಿಮ್ಮ ಬಿಲ್ಲನ್ನು ಮನ್ನಾ ಮಾಡುತ್ತೋ? ಕಟ್ಟಿದವರ ಬಿಲ್ಲು ಹೇಗೂ ಮನ್ನಾ ಆಗೋದಿಲ್ಲ. ಆದರೆ ನಮ್ಮ ಹೋರಾಟ ಮುಂದುವರಿತು, ನೀವು ಬಾಗಿಲಿ ಭಾಗಿಯಾಗಿ ಭಾಗಿಯಾಗದೇ ಇರಿ. ಬಡ ಜನರು ಇವು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಖಂಡಿತ, ಇದು 100% ಸತ್ಯ. ಈ ಒಂದು ದರ ಏರಿಕೆ ಪ್ರಸ್ತಾಪವನ್ನು ಹಿಂಪಡಿಬೇಕು. ಜೊತೆಗೆ 3 ತಿಂಗಳ ಅವಧಿಯ ಲಾಕ್ಡೌನ್ ಅವಧಿಯ ಏನು ಬಿಲ್ಲಿದೆ ಅದನ್ನು ಮನ್ನಾ ಮಾಡಲೇಬೇಕು. ಅಲ್ಲಿ ತನಕ ಹೋರಾಟವನ್ನು ನಾವು ಮಾಡ್ತೇವೆ. ಇವತ್ತು ರಾಜ್ಯ ಸಮಿತಿ ಕರೆ ಕೊಟ್ಟಿದೆ, ಎಲ್ಲ ಘಟಕಗಳಲ್ಲಿ, ಎಲ್ಲ ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಇವತ್ತು ರಾತ್ರಿ ದೊಂದಿಯೊಂದಿಗೆ, ಕ್ಯಾಂಡಲ್ನೊಂದಿಗೆ, ಚಿಮಣಿಯೊಂದಿಗೆ ಪ್ರತಿಭಟನೆಯನ್ನು ಮಾಡ್ತಲಿದ್ದೇವೆ. ಕಗ್ಗತ್ತಲಾದ ಕರ್ನಾಟಕ ಎಂಬ ಘೋಷಣೆಯೊಂದಿಗೆ ಇಡೀ ಕರ್ನಾಟಕದಾದ್ಯಂತ ಇವತ್ತು ಡಿವೈಎಫ್ಐ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಸರ್ಕಾರ ಕೋವಿಡ್ ಬಂದು ಜನ ಸಂಕಷ್ಟದಲ್ಲಿ ಬದುಕ್ತಾ ಇದ್ದಾರೆ. ಈ ಸಮಯದಲ್ಲಿ ದರ ಏರಿಸುವ ಪ್ರಸ್ತಾಪ ಇದೆಯಲ್ಲ, ಇದೇ ಜನವಿರೋಧಿ ಕೃತ್ಯ. ಸರ್ಕಾರ ಜನವಿರೋಧಿ ಅಂತ ತೀರ್ಮಾನ ಮಾಡಲಿಕ್ಕೆ ಯಾವುದು ಅಂದರೆ ಇದೇ ರೀತಿ ಇದೇ ಕೃತ್ಯವೇ ಸಾಕು. ಕೋವಿಡ್ ಬಂದು ಜನ ಬದುಕಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ, ಅಂಥ ಸಮಯದಲ್ಲಿ ನೀವು ದರ ಏರಿಸುವ ಪ್ರಸ್ತಾಪಕ್ಕೆ ಮುಂದೆ ಹೋಗ್ತಾ ಇದ್ದೀರಿ. ಯಾವ ನ್ಯಾಯ ಇದು? ಏನು ಅರ್ಥ ಮಾಡ್ಕೊಳ್ಲಿಕ್ಕೆ ನಿಮಗೆ ಸಾಧ್ಯ ಇಲ್ವಾ? ಬೆಲೆ ಏರಿಕೆಯಲ್ಲಿ ಜನಗಳನ್ನು ಬಲಿಪಶು ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಲ್ಲಿ ಜನತೆಗೆ ಪೂರಕವಾದಂಥ ಜನಗಳಿಗೆ ಆಸರಾಗಬೇಕಂತ ಸರ್ಕಾರ ಅದರ ಜೊತೆಗೇನೆ ಏರಿಕೆ ಮಾಡುವಂಥ ಪ್ರಸ್ತಾಪ ಏನಿದೆ ಅದನ್ನು ಕೂಡ ನೀವು ರದ್ದುಗೊಳಿಸಬೇಕು. ಅದರ ಜೊತೆಗೇನೆ ಇವತ್ತು ಬೆಲೆ ಏರಿಕೆಯ ಕರೆಂಡರಲ್ಲಿ ಜನ ಬಂದು ತತ್ತರಿಸ್ತಾ ಇದ್ದಾರೆ. ಅವರಿಗೆ ಪೂರಕವಾದಂಥ ವಾತಾವರಣವನ್ನು ಅವರ ಆರ್ಥಿಕವಾಗಿ ಚೇತರಿಸುವಂಥ ಎಲ್ಲ ಪ್ರಯತ್ನಗಳನ್ನು, ಎಲ್ಲ ಕ್ರಮಗಳನ್ನು ಸರ್ಕಾರ ಇವಂಜಿ ಕೊರೋನಾ ರೋಗ ಬತ್ತದ ಒಂಜಿ ವರ್ಷಲ ಒಂಜೆ ಕಾಲು ವರ್ಷ ಆಂಡ್ ಪಡ್ತು ಒವ್ವೇ ಮುಂದಾಲೋಚನೆ ಇದ್ದಂದೆ ಒವ್ವೇ ಐಕ್ಕೆ ಸಂಬಂಧಪಟ್ಟಂಚಿನ ತಜ್ಞರಡ ಒವ್ವೇ ವಿಚಾರಣು ವಿಮರ್ಶೆ ಮಲ್ಪಂದೆ ದಿಢೀರನೆ ಲಾಕ್ಡೌನು ಮಲ್ತದು ಇಡೀ ನಮ್ಮ ದೇಶದ ಮಾತಾ ಕಾರ್ಮಿಕರು ರೈತರು ಅಂಚಿನ